ಯಾರೋ ಒಬ್ರು ಮರ್ಡರ್ ಮಾಡ್ತಾರೆ ಒಬ್ರನ್ನ, 302 ಫಿಕ್ಸ್ ಆಗುತ್ತೆ ಇಬ್ಬರ ಮೇಲೆ. ಸೇಮ್ ನೇಚರ್ ಆಫ್ ಕೇಸ್. ಒಬ್ಬನಿಗೆ 14 ವರ್ಷ, ಇನ್ನೊಬ್ಬನಿಗೆ 2 ವರ್ಷ ಶಿಕ್ಷೆ ಆಗ್ಲಿಕ್ಕೆ ಸಾಧ್ಯ ಇದೆಯಾ? ಆ 50% 60% ಆದಾಗ ಅದು ಸುಪ್ರೀಂ ಕೋರ್ಟ್ ನ 92 ತೀರ್ಪಿನ ಉಲ್ಲಂಘನೆ ಆಗ್ಲಿಲ್ವಾ? ಆರ್ಟಿಕಲ್ 14, 15, 16 ಉಲ್ಲಂಘನೆ ಆಗಿಲ್ವಾ? ಇದು ಹೇಗೆ SC ST OBC ಮೀಸಲಾತಿ ರೈಸ್ ಆದಾಗ ಮಾತ್ರ ವಯೋಲೇಷನ್ ಆಫ್ ಆರ್ಟಿಕಲ್ 14, 15, 16 ಆಗುತ್ತೆ? ಬೇಸಿಕ್ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಆರ್ಟಿಕಲ್ 15, 4, 16, 4 ನಮ್ಮ ದೇಶದಲ್ಲಿ ಮೀಸಲಾತಿಯನ್ನ ಕೊಟ್ಟಿದ್ದು ಅದು ಸಾಮಾಜಿಕ ಮತ್ತು ಶೈಕ್ಷಣಿಕ ಹಿಂದುಳುವಿಕೆಯ ಮೇಲೆ ಹೊರತು ನಿಮ್ಮ ಆರ್ಥಿಕ ಹಿಂದುಳುವಿಕೆ ಹಿಂದೆ ಅಲ್ಲ. ನಾಟ್ ಆನ್ ಎಕನಾಮಿಕಲ್ ಬ್ಯಾಕ್ವರ್ಡ್ನೆಸ್, ಇಟ್ ಇಸ್ ಆನ್ ಸೋಷಿಯಲ್ ಅಂಡ್ ಎಜುಕೇಶನಲ್ ಬ್ಯಾಕ್ವರ್ಡ್ನೆಸ್. ಜಾತಿಯ ಕಾರಣಕ್ಕೆ ಒಂದಿಷ್ಟು ಜನರನ್ನ ಶಾಲೆಗಳಿಗೆ ಸೇರಿಸಿದ ಹೋಗೋಕೆ ಬಿಡ್ತಿರ್ಲಿಲ್ಲ, ಅವರಿಗೆ ಆಯ್ಕೆ ಆಗುವಂತ ಅಥವಾ ಅವ್ರಿಗೆ ಇಷ್ಟ ಆಗುವಂತ ಉದ್ಯೋಗವನ್ನು ಮಾಡ್ಲಿಕ್ಕೆ ನೀವು ಬಿಡ್ತಿರ್ಲಿಲ್ಲ. ಹಾಗಾಗಿ ಇವ್ರಿಗೆ ಕೊಡಬೇಕು ಅಂತ ಕಾನೂನು ಮಾಡಿ, ನೀವು ಇಷ್ಟು ಹುದ್ದೆಗಳಿದ್ದಾಗ ಇಷ್ಟು ಪರ್ಸೆಂಟ್ ಕೊಡಬೇಕು ಅಂತ ಕಾನೂನು ಆಗಿರೋದು. ನಾನು ಈ ಮಾಧ್ಯಮದ ಮುಖಾಂತರ ನಿಮಗೆ ಓಪನ್ ಚಾಲೆಂಜ್ ಆಗ್ತಾ ಇದ್ದೀನಿ. ಓಪನ್ ಚಾಲೆಂಜ್, ಶೆಡ್ಯೂಲ್ಡ್ ಕಾಸ್ಟ್ ಶೆಡ್ಯೂಲ್ಡ್ ಟ್ರೈಬ್ಸ್ ಪೈಕಿ ಯಾವನಾದರೂ ಒಬ್ಬ ವಿದ್ಯಾರ್ಥಿ 35% ತಗೊಂಡು ಮೆಡಿಕಲ್ ಸೀಟು, ಇಂಜಿನಿಯರಿಂಗ್ ಸೀಟು ಅಥವಾ ಪ್ರೊಫೆಷನಲ್ ಕೋರ್ಸಸ್, ಈ ದೇಶದಲ್ಲಿ ಇರತಕ್ಕಂಥ ಪ್ರತಿಷ್ಠಿತ ವಿದ್ಯಾಸಂಸ್ಥೆಗಳಲ್ಲಿ ಯಾವ್ದಾದ್ರು ಸೀಟ್ಗಳನ್ನು ತೆಗೆದುಕೊಂಡಿದ್ರೆ, IAS ಅಲ್ಲಿ 35% ಅಥವಾ ಏನೋ ಬಹಳ ಕಡಿಮೆ ಮಾರ್ಕ್ಸ್ ತಗೊಂಡು ಬೇರೆಯವ್ರಿಗಿಂತ ಬಹಳ ತೀರ ಕಡಿಮೆ ಮಿನಿಮಮ್ ಮಾರ್ಕ್ಸ್ ತಗೊಂಡು ಪಾಸ್ ಆಗಿರೋರು ತೋರಿಸ್ತ್ರೆ ನೀವು, ನಾನು ಮಾತಾಡೋದನ್ನ ನಿಲ್ಲಿಸ್ತೀನಿ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಹರಿರಾಮ್. ಸ್ನೇಹಿತರೆ, ಇವತ್ತು ಒಂದು ಬಹಳ ಗಂಭೀರವಾಗಿರ್ತಕ್ಕಂಥ ವಿಷಯದ ಬಗ್ಗೆ ಮಾತಾಡಲಿಕ್ಕೆ ಬಂದಿದ್ದೇನೆ. ಏನು ಅಂತ ಹೇಳಿದ್ರೆ, ಬಹುಶಃ ಭಾರತ ದೇಶದಲ್ಲಿ ಯಾವ ವಿಷಯ ಬೇಕಾದರೂ ಕೂಡ ಒಂದಿಷ್ಟು ಸ್ವಲ್ಪ ದಿನಗಳು ಅಥವಾ ವರ್ಷಗಳು ಅದು ಚರ್ಚೆಗೆ ಗ್ರಾಸವಾಗ್ತದೆ ಅಥವಾ ಅದು ಒಂದು ರೀತಿ ಕಾಂಟ್ರವರ್ಸಿಯಾಗಿ ಉಳ್ಕೊಳ್ತದೆ, ನಂತರ ಸತ್ತೋಗುತ್ತೆ. ಆದರೆ ನಮ್ಮ ದೇಶದಲ್ಲಿ ಮಾತ್ರ ವಿಶೇಷವಾಗಿ ಈ ಮೀಸಲಾತಿ ಅನ್ನುವಂಥ ವಿಷಯ ಇದೆಯಲ್ಲ, ಇದು ಬಹುಶಃ ಭಾರತ ದೇಶ ಇರೋವರೆಗೂ ಕೂಡ ಈ ವಿಷಯ ಬಗ್ಗೆ ಚರ್ಚೆ ಮತ್ತು ಕಾಂಟ್ರವರ್ಸಿ ಇದ್ದೇ ಇರ್ತದೆ ಅಂತ ಅನಿಸುತ್ತೆ. ಯಾಕೆಂದರೆ ಮತ್ತೆ ಬಹಳ ಮುಖ್ಯವಾಗಿ ಭಾರತ ದೇಶದಲ್ಲಿ ಈ ಮೀಸಲಾತಿ ನಮ್ಮ ದೇಶದಲ್ಲಿ ಮಾತ್ರ ಇದೆ ಅನ್ನುವ ರೀತಿಯಲ್ಲಿ ಬಿಂಬಿಸ್ತಾ ಇರೋದನ್ನ ನಾವು ಪದೇ ಪದೇ ಮೊದಲಿಂದನು ಮೀಸಲಾತಿ ಪ್ರಾರಂಭ ಆದಾಗ್ಲಿಂದೂ ಕೂಡ ಏನು ಬಹಳ ಮುಖ್ಯವಾಗಿ 1902 ಇಸ್ವಿಯಲ್ಲಿ ಛತ್ರಪತಿ ಶಾಹು ಮಹಾರಾಜರು ಕೊಲ್ಲಾಪುರದಲ್ಲಿ 50% ಅಬ್ರಾಹ್ಮಣರಿಗೆ ಮೀಸಲಾತಿ ಕೊಟ್ಟಾಗಿಂದ ಹಿಡಿದು 21ನೇ ಇಸ್ವಿಯಲ್ಲಿ ಮೈಸೂರು ಪ್ರಾಂತದಲ್ಲಿ ನಾಲ್ವಡಿ ಕೃಷ್ಣಾಜೋಡರು 75% ಮೀಸಲಾತಿ ಕೊಟ್ಟರಲ್ಲ, ಅಲ್ಲಿಂದನೂ ಹಿಡಿದು ಇಲ್ಲಿಯ ತನಕ ಮೀಸಲಾತಿ ಅನ್ನೋದು ಕೇವಲ ಭಾರತ ದೇಶದಲ್ಲಿ ಮಾತ್ರ ಇದೆ, ಇನ್ನು ಜಗತ್ತಿನಲ್ಲಿ ಎಲ್ಲೂ ಇಲ್ಲ. ಭಾರತ ದೇಶ ಯಾಕೆ ಹಿಂದುಳಿದಿದೆ, ಅಮೆರಿಕಾ, ಇಂಗ್ಲೆಂಡು, ಜಪಾನ್ ಇವೆಲ್ಲ ಯಾಕೆ ಮುಂದುವರೆದಿದೆ ಅಂದರೆ ಅಲ್ಲಿ ಮೀಸಲಾತಿ ಇಲ್ಲ ಹಾಗಾಗಿ ಮುಂದುವರೆದಿದ್ದಾವೆ, ಆದರೆ ಭಾರತ ದೇಶದಲ್ಲಿ ಮೀಸಲಾತಿ ಇದೆ ಹಾಗಾಗಿ ಇಂದು ಉಳಿದಿದೆ ಅನ್ನುವಂತಹ ಅವಿವೇಕಿತನದ ಮಾತುಗಳನ್ನು, ಆರ್ಗ್ಯುಮೆಂಟ್ಸನ್ನು ಕೆಲವರು ಬುದ್ಧಿವಂತರು ಬುದ್ಧಿಜೀವಿಗಳು ಅಂತ ಅನ್ಸ್ಕೊಂಡಿರೋ ಮಾತಾಡೋದನ್ನು ನೋಡಿ. ಆದರೆ ಈ ಪೆದ್ದರಿಗೆ ನಾನು ಪೆದ್ದ ಅನ್ನೋ ಪದಾನೇ ಬಳಸ್ತೀನಿ, ಯಾಕಂತ ಹೇಳಿದ್ರೆ ಇವರು ಎಷ್ಟು ಅರಿವಿನ ಅಥವಾ ಜ್ಞಾನದ ಕೊರತೆ ಇದೆ ಅಥವಾ ಗೊತ್ತಿದ್ದು ಬೇಕು ಅಂತ ಜನರ ದಾರಿ ತಪ್ಪಿಸ್ಲಿಕ್ಕೆ ಮಾತಾಡ್ತಾರೋ ಗೊತ್ತಿಲ್ಲ. ಅಮೆರಿಕದಲ್ಲೂ ಮೀಸಲಾತಿ ಇದೆ, ಅಲ್ಲಿ ಅಫರ್ಮೇಟಿವ್ ಆಕ್ಷನ್ ಅಂತ ಕರೀತಾರೆ, ಹಾಗೆ ಇಂಗ್ಲೆಂಡಲ್ಲೂ ಮೀಸಲಾತಿ ಇದೆ, ಜಪಾನ್ ದೇಶದಲ್ಲೂ ಕೂಡ ಮೀಸಲಾತಿ ಇದೆ, ಜರ್ಮನಿಯಲ್ಲಿದೆ ಮತ್ತು ಬೇರೆ ಬೇರೆ ದೇಶದಲ್ಲಿ ಬೇರೆ ಬೇರೆ ರೂಪದಲ್ಲಿ ಅಲ್ಲಿ ಯಾವ ಸಮುದಾಯಗಳನ್ನು ಶೋಷಣೆಗೆ ಒಳಪಟ್ಟಿದ್ದಾರೆ ಮತ್ತು ಮುಖ್ಯವಾಹಿನಿಗೆ ಬರದೇ ಇರಂಗೆ ಬೇರೆ ಬೇರೆ ಕಾರಣಗಳಿಗೆ, ಅದು ಬಣ್ಣ ಇರ್ಬೋದು, ಭಾಷೆ ಇರ್ಬೋದು, ಧರ್ಮ ಇರ್ಬೋದು, ಬೇರೆ ಬೇರೆ ಯಾವುದೇ ಕಾರಣಕ್ಕೆ ತಡೆ ಹಿಡಿದಿದ್ದಾರೆ, ಅವರೆಲ್ಲರನ್ನೂ ಕೂಡ ಮುಖ್ಯವಾಹಿನಿಗೆ ತರಲಿಕ್ಕೆ ಆಯಾ ದೇಶಗಳು ಮೀಸಲಾತಿ ಅನ್ನುವಂಥ ಪರಿಕಲ್ಪನೆಯನ್ನು ಬೇರೆ ಬೇರೆ ಹೆಸರಿನಲ್ಲಿ ಜಾರಿ ಮಾಡಿಕೊಂಡು ಮುಂದುವರ್ಸ್ಕೊಂಡು ಬರ್ತಾ ಇದ್ದಾರೆ. ಮತ್ತೆ ಈ ಪೆದ್ದರಿಗೆ ಹೇಳುವಂಥದ್ದು ಇನ್ನೊಂದು ಏನಪ್ಪ ಅಂದರೆ, ಇಲ್ಲಿ ನಾವು ಕೇವಲ ಸರ್ಕಾರಿ ಕ್ಷೇತ್ರದಲ್ಲಿ ಮಾತ್ರ ಭಾರತ ದೇಶದಲ್ಲಿ ಮೀಸಲಾತಿಯನ್ನು ನೋಡ್ತಾ ಇದ್ದೀವಿ, ಆದರೆ ಪಾಶ್ಚಿಮಾತ್ಯ ದೇಶಗಳಲ್ಲಿ ಬಹಳ ಮುಖ್ಯವಾಗಿ ಅಮೆರಿಕ ಮತ್ತು ಇಂಗ್ಲೆಂಡ್ ದೇಶಗಳಲ್ಲಿ ಖಾಸಗಿ ಕ್ಷೇತ್ರದಲ್ಲೂ ಕೂಡ ಮೀಸಲಾತಿ ಇದೆ. ಖಾಸಗಿ ಕ್ಷೇತ್ರದಲ್ಲಿ ಮೀಸಲಾತಿಯನ್ನು ಜಾರಿ ಮಾಡಲಿಲ್ಲ ಅಂದರೆ, ಆ ಕೋಟನ್ನು ಫುಲ್ಫಿಲ್ ಮಾಡಲಿಲ್ಲ ಅಂದರೆ, ಸರ್ಕಾರಗಳು ಆ ಕಂಪನಿಯ ಲೈಸೆನ್ಸನ್ನ ರದ್ದು ಮಾಡ್ತಾರೆ, ಅಷ್ಟು ಸ್ಟ್ರಿಕ್ಟ್ ಆಗಿ ಇಂಪ್ಲಿಮೆಂಟೇಷನ್ ಇದೆ ರಿಸರ್ವೇಷನ್ ಪಾಲಿಸಿ. ಆದರೆ ಭಾರತ ದೇಶದಲ್ಲಿ ಏನಪ್ಪ ಅಂದರೆ, ಸರ್ಕಾರಗಳು ಬಹಳ ಮುಖ್ಯವಾಗಿ ಎಲ್ಲ ರಾಜಕೀಯ ಪಕ್ಷಗಳು ಒಂದು ಕಡೆ ಹಿಂಗ್ ಕೊಟ್ಟಂಗೆ ಬಲಗೈಯಲ್ಲಿ ಮತ್ತೆ ಎಡಗೈಯಲ್ಲಿ ಹಂಗೆ ಕಿತ್ಕೋತಾರೆ, ಶಾಸನ ಸಭೆಗಳಲ್ಲಿ ಮೀಸಲಾತಿಯನ್ನ ಕಾನೂನು ಮಾಡಿ ತರ್ತಾರೆ,
ಹಾಗೆ ಕೋರ್ಟ್ಗಳ ಮುಖಾಂತರ ಹೀಗೆ ವಾಪಸ್ ಕಿತ್ಕೊಳ್ಳೋದನ್ನು ಮೊದಲಿಂದನೂ ಕೂಡ ನಾವು ನೋಡ್ತಾ ಬಂದಿದ್ದೀವಿ. ನಾನು ಯಾಕೆ ಈ ವಿಷಯ ಹೇಳ್ತಾ ಇದ್ದೇನೆ ಅಂದರೆ, ಇತ್ತೀಚೆಗೆ ಬಿಹಾರ್ನ ಪಾಟ್ನಾ ಹೈಕೋರ್ಟ್ ಏನಿದೆ, ಅಲ್ಲಿ ಕಳೆದ ವರ್ಷ ನಿತೀಶ್ ಅವರ ಸರ್ಕಾರ 50% ಇದ್ದಂಥ ಮೀಸಲಾತಿ, ಅಂದರೆ ಎಸ್ ಸಿ ಎಸ್ ಟಿ ಮತ್ತು ಒ ಬಿ ಸಿಗಳಿಗೆ ಇದ್ದಂಥ ಮೀಸಲಾತಿಯನ್ನು 65%ಗೆ ರೈಸ್ ಮಾಡಿತ್ತು. ಅದರ ಪ್ರಶ್ನೆ ಅದನ್ನು ಎತ್ಕೊಂಡು ಕೋರ್ಟ್ಗೆ ಹೈಕೋರ್ಟ್ಗೆ ಹೋಗಿದ್ದಾರೆ ಅಲ್ಲಿ ಕೆಲವರು ವಿರೋಧ ಮಾಡಿ. ಇದು ಯಾಕಂದರೆ ಸುಪ್ರೀಂ ಕೋರ್ಟು 92ನೇ ಇಸ್ವಿಯಲ್ಲಿ ಒಂದು ತೀರ್ಪನ್ನು ಕೊಟ್ಟಿದೆ, 50% ಸೀಲಿಂಗನ್ನು ದಾಟಬಾರದು ಅಂತ ಹೇಳಿ. ಹಾಗಾಗಿ ಇದು ತಪ್ಪು, ಇದು ಆರ್ಟಿಕಲ್ 14, 15, 16 ವಯೋಲೇಷನ್ ಆಗುತ್ತೆ ಅಂತ ಹೇಳಿ ಕೋರ್ಟ್ಗೆ ಹೋಗಿದ್ದಾರೆ. ಮತ್ತು ಅಲ್ಲಿನ ಹೈಕೋರ್ಟ್ ಅಲ್ಲಿನ ಜಡ್ಜ್ಗಳು ಏನು ತೀರ್ಪು ಕೊಟ್ಟಿದ್ದಾರೆ, ಹೌದು ಇದು 50% ಸೀಲಿಂಗನ್ನು ದಾಟುತ್ತೆ, ಇದು ಆರ್ಟಿಕಲ್ 14, 15, 16 ವಯೋಲೇಷನ್ ಆಗುತ್ತೆ, ಹಾಗಾಗಿ ಈ ಮೀಸಲಾತಿ ರದ್ದು ಮಾಡಬೇಕು, ಇದು ಇದು ಇನ್ವ್ಯಾಲಿಡ್, ಇದು ಸರಿ ಇಲ್ಲ. ಹಾಗಾಗಿ ಸರ್ಕಾರ ಮಾಡಿರುವಂತಂದ್ರೆ ಶಿಕ್ಷಣ ಮತ್ತು ಉದ್ಯೋಗದಲ್ಲಿ 65% ಮೀಸಲಾತಿ, ಒ ಬಿ ಸಿ ಮೋಸ್ಟ್ ಬ್ಯಾಕ್ವರ್ಡ್ ಮತ್ತು ಶೆಡ್ಯೂಲ್ ಕಾಸ್ಟ್ ಶೆಡ್ಯೂಲ್ ಟ್ರೈಬ್ಸ್, ಇಷ್ಟು ಸಮುದಾಯಗಳಿಗೆ ಕೊಟ್ಟಿರತಕ್ಕಂಥ ಮೀಸಲಾತಿಯನ್ನು ಹೈಕೋರ್ಟ್ ರದ್ದುಪಡಿಸಿದೆ. ಆದರೆ ನನಗೆ ತಮಾಷೆ ಅನ್ನಿಸ್ತಕ್ಕಂಥದ್ದು, ಆಶ್ಚರ್ಯ ಅನ್ನಿಸ್ತಕ್ಕಂಥದ್ದು ಏನಪ್ಪ ಅಂದರೆ, ಕೋರ್ಟ್ಗಳಿಗೆ ಒಂದೇ ವಿಷಯದಲ್ಲಿ ಸೇಮ್ ನೇಚರ್ ಆಫ್ ಮ್ಯಾಟರ್ಗಳಲ್ಲಿ ಎರಡು ಥರದ ಭಿನ್ನ ಅಭಿಪ್ರಾಯಗಳು ತೀರ್ಪುಗಳು ಬರಲಿಕ್ಕೆ ಸಾಧ್ಯವ? ಯಾಕಂದ್ರೆ ಒಬ್ಬ ಸಾಮಾನ್ಯ ವ್ಯಕ್ತಿ ಒಂದು ವಿಷಯದ ಮೇಲೆ ಭಿನ್ನವಾದಂಥ ಅಭಿಪ್ರಾಯಗಳನ್ನು ಒಪಿನಿಯನ್ಸನ್ನು ಇಟ್ಕೋಬಹುದು, ಆದರೆ ಲರ್ನ್ಡ್ ಜಡ್ಜಸ್, ಕಾನೂನನ್ನು ಜೀರ್ಣ ಮಾಡ್ಕೊಂಡಿರ್ತಕ್ಕಂಥವ್ರು, ಸಂವಿಧಾನವನ್ನು ಅರಿದು ಕುಳಿದಿರ್ತಕ್ಕಂಥವ್ರು, ಸೇಮ್ ಮ್ಯಾಟರ್ ಸೇಮ್ ಇಶ್ಯೂ ಮೇಲೆ ಎರಡು ಭಿನ್ನ ಅಭಿಪ್ರಾಯಗಳನ್ನು ಇಟ್ಕೊಳ್ಳೋದಕ್ಕೆ ಸಾಧ್ಯವ? ಮತ್ತೆ ಒಬ್ಬ ನಾನು ಸಾಮಾನ್ಯ ಪ್ರಜೆಯಾಗಿ ಕೇಳ್ತೀನಿ, ಒಂದೇ ವಿಷಯದಲ್ಲಿ ಉದಾಹರಣೆಗೆ ಸಿಂಪಲ್ ಆಗಿ ಹೇಳ್ತೀನಿ, ನಾನು ಯಾರೋ ಒಬ್ರು ಮರ್ಡರ್ ಮಾಡ್ತಾರೆ, ಒಬ್ಬರನ್ನ 302 ಫಿಕ್ಸ್ ಆಗುತ್ತೆ ಇಬ್ಬರ ಮೇಲೆ, ಸೇಮ್ ನೇಚರ್ ಆಫ್ ಕೇಸ್, ಒಬ್ಬನಿಗೆ 14 ವರ್ಷ ಇನ್ನೊಬ್ಬನಿಗೆ 2 ವರ್ಷ ಶಿಕ್ಷೆ ಆಗ್ಲಿಕ್ಕೆ ಸಾಧ್ಯ ಇದೆಯಾ? ಆದರೆ ಇಬ್ಬರಿಗೂ ಸೇಮ್ ಆಗಬೇಕು, ಇಲ್ಲ ಇಬ್ಬರನ್ನು ಖುಲಾಸೆ ಮಾಡಬೇಕು. ಹಾಗೆಯೇ ಇಲ್ಲಿ ಮೀಸಲಾತಿ ಅನ್ನುವಂಥ ಇಶ್ಯೂ, ಪಾಟ್ನಾ ಹೈಕೋರ್ಟ್ ಹೇಳುತ್ತೆ ಇದು 50% ಸೀಲಿಂಗ್ ಅನ್ನು ದಾಟಿದೆ, ಹಾಗಾಗಿ ಇದು ಇನ್ವ್ಯಾಲಿಡ್ ಅಂತ. ನಾನು ಯಾಕೆ ಈ ಪ್ರಶ್ನೆ ಕೇಳ್ತಾ ಇದ್ದೀನಿ ಅಂದರೆ, ನಿಮ್ಮೆಲ್ಲರಿಗೂ ಗೊತ್ತಿದೆ ಇತ್ತೀಚೆಗೆ ಕೆಲವು ವರ್ಷಗಳ ಹಿಂದೆ ಇದೇ ನಮ್ಮ ಮಾನ್ಯ ಕೇಂದ್ರ ಸರ್ಕಾರ, ಮಾನ್ಯ ಮೋದಿಯವರು 10% ಮೀಸಲಾತಿಯನ್ನು ಮೇಲ್ಜಾತಿಯ ಬಡವರಿಗೆ, EWS ಎಕನಾಮಿಕಲಿ ವೀಕರ್ ಸೆಕ್ಷನ್ಸ್ಗೆ ನಾವು ಮೀಸಲಾತಿಯನ್ನು ಕೊಡ್ತಾ ಇದ್ದೀವಿ ಅಂತ ತಂದರು. ಆ 10% ಬಂದ ಮೇಲೆ ಆಟೋಮೆಟಿಕ್ ಆಗಿ ಅದೇನಾಯ್ತು, 50% ಸೀಲಿಂಗ್ ದಾಟಿತು, 60% ಆಯಿತು. ಆ 50% 60% ಆದಾಗ ಅದು ಸುಪ್ರೀಂ ಕೋರ್ಟ್ನ 92 ತೀರ್ಪಿನ ಉಲ್ಲಂಘನೆ ಆಗಲಿಲ್ವಾ? ಆರ್ಟಿಕಲ್ 14, 15, 16 ಉಲ್ಲಂಘನೆ ಆಗಿಲ್ವಾ? ಆಗಿಲ್ವಾ? ಇದು ಹೇಗೆ ಎಸ್ ಸಿ ಎಸ್ ಟಿ ಒ ಬಿ ಸಿ ಮೀಸಲಾತಿ ರೈಸ್ ಆದಾಗ ಮಾತ್ರ ವಯೋಲೇಷನ್ ಆಫ್ ಆರ್ಟಿಕಲ್ 14, 15, 16 ಆಗುತ್ತೆ? ಅದೇ ಮೀಸಲಾತಿ ಅದೇ 10% ಮೇಲ್ಜಾತಿಗಳಿಗೆ ಕೊಟ್ಟಾಗ ಅದು ಕೂಡ ಕಾನ್ಸ್ಟಿಟ್ಯೂಷನ್ ಅನ್ನು ಅಮೆಂಡ್ ಮಾಡಿ ಮಾಡ್ತಾರೆ ಅವರು. ಯಾಕಂದ್ರೆ ಬೇಸಿಕ್ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಆರ್ಟಿಕಲ್ 15, 4, 16, 4 ನಮ್ಮ ದೇಶದಲ್ಲಿ ಮೀಸಲಾತಿಯನ್ನು ಕೊಟ್ಟಿದ್ದು ಅದು ಸಾಮಾಜಿಕ ಮತ್ತು ಶೈಕ್ಷಣಿಕ ಹಿಂದುಳುವಿಕೆಯ ಮೇಲೆ ಹೊರತು ನಿಮ್ಮ ಆರ್ಥಿಕ ಹಿಂದುಳುವಿಕೆಯ ಹಿಂದೆ ಅಲ್ಲ. ನಾಟ್ ಆನ್ ಎಕನಾಮಿಕಲ್ ಬ್ಯಾಕ್ವರ್ಡ್ನೆಸ್, ಇಟ್ ಈಸ್ ಆನ್ ಸೋಷಿಯಲ್ ಅಂಡ್ ಎಜುಕೇಶನಲ್ ಬ್ಯಾಕ್ವರ್ಡ್ನೆಸ್. ಮೀಸಲಾತಿ ಕೊಟ್ಟಿರೋದು ಜಾತಿಯ ಕಾರಣಕ್ಕೆ ನಿಮಗೆ ಅವಕಾಶ ಸಿಕ್ಕಿಲ್ಲ, ಹಾಗಾಗಿ ನಿಮಗೆ ಮೀಸಲಾತಿ ಕೊಡ್ತಾ ಇದ್ದೀನಿ ಅಂತ ಬಡತನ. ಯಾಕಂದ್ರೆ ಬಡತನ ನಿರ್ಮೂಲನಾ ಕಾರ್ಯಕ್ರಮ ಅಲ್ಲ ಮೀಸಲಾತಿ. ಮೀಸಲಾತಿ ಅನ್ನೋದು ಅದು ಒಂದು ರೆಪ್ರೆಸೆಂಟೇಟಿವ್ ಪ್ರೋಗ್ರಾಮ್, ಅದು ಪ್ರಾತಿನಿಧ್ಯದ ಕಾರ್ಯಕ್ರಮ ಅದು. ಯಾಕಂದ್ರೆ ಭಾರತ ದೇಶದಲ್ಲಿ ಬಡತನ ನಿರ್ಮೂಲನಾ ಕಾರ್ಯಕ್ರಮ ಮೊದಲಿಂದನೂ ಸರ್ಕಾರ ಬಂದ್ಮೇಲೆ, ನಮ್ಮ ಸರ್ಕಾರಗಳು ಬಂದ್ಮೇಲೆ 1970 ನಂತರ ಅನೇಕ ಕಾರ್ಯಕ್ರಮಗಳು ರೂಪುಗೊಂಡಿದ್ದಾವೆ. ಎಲ್ಲರನ್ನು ಕೂಡ ಆರ್ಥಿಕವಾಗಿ ಸಬಲೀಕರಿಸಲಿಕ್ಕೆ, ಬಡತನದಿಂದ ಹೊರಗೆ ತರಲಿಕ್ಕೆ ಸರ್ಕಾರ ಅನೇಕ ಕಾರ್ಯಕ್ರಮ ತಂದಿದ್ದಾರೆ. ಅದು ಜಾತಿಯನ್ನ ಮೀರಿ ಎಲ್ಲರಿಗೂ ಸೌಲಭ್ಯಗಳು ಸಿಗ್ತಾ ಇದ್ದಾವೆ. ಅಂದ್ರೆ ನಿಮ್ಮನ್ನ ಬಡತನದಿಂದ ಮುಕ್ತಿ ಮಾಡಲಿಕ್ಕೆ ಸರ್ಕಾರ ಕಾರ್ಯಕ್ರಮಗಳನ್ನು ರೂಪಿಸಿದ್ದಾರೆ. ಆದರೆ ಮೀಸಲಾತಿ ಇದೆಯಲ್ಲ, ಇದು ಬಡತನದ ಕಾರ್ಯಕ್ರಮ ಅಲ್ಲ, ಇದು ನಿರ್ಮೂಲನಾ ಕಾರ್ಯಕ್ರಮ ಅಲ್ಲ. ಇದು ಯಾವ ಸಮುದಾಯಗಳಿಗೆ ಪ್ರಾತಿನಿಧ್ಯ ಇಲ್ಲ ಅವರಿಗೆ ಪ್ರಾತಿನಿಧ್ಯ. ಯಾಕಂದ್ರೆ ನೀವು ಜಾತಿಯ ಕಾರಣಕ್ಕೆ ಒಂದಿಷ್ಟು ಜನರನ್ನ ಶಾಲೆಗಳಿಗೆ ಸೇರಿಸಿದ ಹೋಗೋಕ್ಕೆ ಬಿಡ್ತಿರ್ಲಿಲ್ಲ, ಅವರಿಗೆ ಆಯ್ಕೆ ಆಗುವಂತ ಅಥವಾ ಅವ್ರಿಗೆ ಇಷ್ಟ ಆಗುವಂತ ಉದ್ಯೋಗವನ್ನು ಮಾಡಲಿಕ್ಕೆ ನೀವು ಬಿಡ್ತಿರ್ಲಿಲ್ಲ. ಹಾಗಾಗಿ ಇವರಿಗೆ ಕೊಡಬೇಕು ಅಂತ ಕಾನೂನು ಮಾಡಿ, ನೀವು ಇಷ್ಟು ಹುದ್ದೆಗಳಿದ್ದಾಗ ಇಷ್ಟು ಪರ್ಸೆಂಟ್ ಕೊಡಬೇಕು ಅಂತ ಕಾನೂನಾಗಿರೋದು. ಅಂದ್ರೆ ಎಲ್ಲಿ ರೆಪ್ರೆಸೆಂಟೇಷನ್ ಅಲ್ಲಿ ಕೊಡ್ಲಿಕ್ಕೆ. ಹಾಗಾಗಿ ಇಲ್ಲಿ ಉದಾಹರಣೆಗೆ ನೀವು ಬಿಹಾರ್ ತಗೊಂಡಾಗ
ಬಿಹಾರ್ನಲ್ಲಿ ಸುಮಾರು 63% ಒಬಿಸಿ ಮತ್ತು ಮೋಸ್ಟ್ ಬ್ಯಾಕ್ವರ್ಡ್ ಕಮ್ಯುನಿಟಿಗಳಿದೆ, 63%. ಇನ್ನು ಶೆಡ್ಯೂಲ್ ಕಾಸ್ಟ್ ಶೆಡ್ಯೂಲ್ ಟ್ರೈಬ್ಸ್ 25% ಇದ್ರೆ, ಅದೇ ಇಬ್ಬರನ್ನ ಒಟ್ಟಿಗೆ ತಗೊಂಡಾಗ ನೀವು ಎಷ್ಟಾಗುತ್ತೆ, 84% ಆಗುತ್ತೆ. 84% ಜನರಿಗೆ 65% ಕೊಡೋದು ಸರಿನ ತಪ್ಪ? 84% ಇರೋರಿಗೆ 84% ಕೊಡಬೇಕು. ಸಿ ಪ್ರಾತಿನಿಧ್ಯ ಅಂತ ಹೇಳಿದ್ರೆ, ಉದಾಹರಣೆಗೆ ನಾನು ಬರ್ತೀನಿ, ಒಂದು ಮನೆಯಲ್ಲಿ ಒಂದು ತಂದೆಗೆ 4 ಜನ ಮಕ್ಕಳಿದ್ದಾರೆ, ನಿಮ್ಮ ಹತ್ರ ಒಂದು 40 ಎಕರೆ ಜಮೀನಿದೆ, ಆ 40 ಎಕರೆ ಜಮೀನನ್ನು ನೀವು ಹೇಗೆ ಹಂಚ್ತೀರಿ? 4 ಜನರಿಗೂ ಸಮಾನವಾಗಿ ಹಂಚ್ತಿರೋ, ಅಥವಾ ಒಬ್ಬನಿಗೆ ಜಾಸ್ತಿ ಕೊಟ್ಟು ಇನ್ನೊಬ್ಬನ ಕಡಿಮೆ ಕೊಡ್ತಿರೋ? ಹಾಗೆ ಈ ದೇಶದ ಅವಕಾಶಗಳನ್ನು ಕೂಡ ಅಷ್ಟೇ, ಯಾವ ಯಾವ ಸಮುದಾಯಗಳು ಎಷ್ಟು ಪ್ರಾತಿನಿಧ್ಯ ಅಂದರೆ ಎಷ್ಟು ಜನಸಂಖ್ಯೆ ಅಷ್ಟು ಕೊಡಬೇಕು. ಹಾಗಾಗಿ ಬಿಹಾರಲ್ಲಿ ನ್ಯಾಯಯುತವಾಗಿ ಹೋದರೆ 73% ಮೀಸಲಾತಿ ಕೊಡಬೇಕು, ಬಟ್ ಅವರು ಅದನ್ನು 65% ಕೊಟ್ಟಿದೆ, ಅದನ್ನು ತಪ್ಪು ಅಂತೀರಿ. ಆದರೆ ಆದರೆ ಅದೇ 10% ಮೀಸಲಾತಿಯನ್ನು ಮೇಲ್ಜಾತಿಗಳಿಗೆ, ಅದು ಯಾರಿಗೆ, ಬಡವ್ರಿಗೆ, ಬಡವ್ರು ಕೊಟ್ಟಿರೋದನ್ನ ಸಮರ್ಥಿಸ್ಕೋತೀರಿ, ಅದನ್ನು ಸುಪ್ರೀಂ ಕೋರ್ಟ್ ಕೂಡ ಎತ್ತಿಡಿತದೆ. ಸೊ ಹೇಗೆ ಒಂದೇ ಮ್ಯಾಟರ್ ಅಲ್ಲಿ ಎರಡು ತರದ ಅಭಿಪ್ರಾಯಗಳು ಬರಲಿಕ್ಕೆ ಸಾಧ್ಯ? ಇದು ನಿಜವಾಗ್ಲೂ ಕೂಡ ಇದು ಯಾವುದೇ ಪ್ರಿಜುಡೀಸ್ ಇಲ್ದೇನೆ, ಇದು ಇದನ್ನ ಕಾನೂನು ಸಂವಿಧಾನವನ್ನ ಇಟ್ಕೊಂಡು ಇಂಟರ್ಪ್ರಿಟೇಷನ್ ಮಾಡಿರೋದ, ಅಥವಾ ಇದು ಒಂದು ಪರದ ಒಂದು ವಿರೋಧ, ಒಬ್ಬರು ಪರ ಒಬ್ಬರು ವಿರೋಧವಾಗಿ ಮಾಡಿರ್ತಕ್ಕಂತ ತೀರ್ಮಾನಗಳನ್ನುವಂಥದ್ದು ನನಗೆ ಪ್ರಶ್ನೆ ಮೂಡ್ತದೆ. ಮತ್ತೆ ಯಾಕೆ ಬಹಳ ಜನರಿಗೆ ಏನಾಗಿದೆ ತಮಾಷೆ ಅಂದ್ರೆ, ಮೀಸಲಾತಿ ಅಂದ ತಕ್ಷಣನೇ ಬಹಳ ಜನ ಹೇಳೋದೇನಪ್ಪ ಅಂದ್ರೆ, ಓ 35% ಕೊಟ್ಬಿಟ್ರೆ ನಿಮ್ಗೆ ಕೊಟ್ಬಿಡ್ಬೇಕಾ ಮೀಸಲಾತಿ, 35% ಮಾರ್ಕ್ಸ್ ತೆಗೆದ್ಬಿಟ್ರೆ ಕೊಟ್ಬಿಡ್ಬೇಕಂತ. ನಾನು ಈ ಮಾಧ್ಯಮದ ಮುಖಾಂತರ ನಿಮ್ಗೆ ಓಪನ್ ಚಾಲೆಂಜ್ ಆಗ್ತಾ ಇದ್ದೀನಿ, ಓಪನ್ ಚಾಲೆಂಜ್. ಏನಪ್ಪಾ ಅಂತ ಹೇಳಿದ್ರೆ, ಶೆಡ್ಯೂಲ್ಡ್ ಕಾಸ್ಟ್ ಶೆಡ್ಯೂಲ್ಡ್ ಟ್ರೈಬ್ಸ್ ಪೈಕಿ ಯಾವನಾದರೂ ಒಬ್ಬ ವಿದ್ಯಾರ್ಥಿ 35% ತಗೊಂಡು ಮೆಡಿಕಲ್ ಸೀಟು, ಇಂಜಿನಿಯರಿಂಗ್ ಸೀಟು, ಅಥವಾ ಪ್ರೊಫೆಷನಲ್ ಕೋರ್ಸಸ್, ಅಥವಾ ಈ ದೇಶದಲ್ಲಿರ್ತಕ್ಕಂಥ ಪ್ರತಿಷ್ಠಿತ ವಿದ್ಯಾಸಂಸ್ಥೆಗಳಲ್ಲಿ ಯಾವ್ದಾದ್ರು ಸೀಟ್ಗಳನ್ನು ತೆಗೆದುಕೊಂಡಿದ್ರೆ, IAS ಅಲ್ಲಿ 35% ಅಥವಾ ಏನೋ ಬಹಳ ಕಡಿಮೆ ಮಾರ್ಕ್ಸ್ ತಗೊಂಡು ಬೇರೆಯವ್ರಿಗಿಂತ ಬಹಳ ತೀರಾ ಕಡಿಮೆ ಮಿನಿಮಮ್ ಮಾರ್ಕ್ಸ್ ತಗೊಂಡು ಪಾಸ್ ಆಗಿರೋರು ತೋರಿಸ್ತ್ರೆ ನೀವು, ನಾನು ಮಾತಾಡೋದನ್ನು ನಿಲ್ಲಿಸ್ತೀನಿ. ನಾನು ಯಾಕಂದ್ರೆ ಇವತ್ತು ಸೋಕಾಲ್ಡ್ ಜನರಲ್ ಮೆರಿಟ್ಗೂ ಮತ್ತು ಶೆಡ್ಯೂಲ್ ಕಾಸ್ಟ್ ಶೆಡ್ಯೂಲ್ ಟ್ರೈಬ್ಸ್ಗೂ ಕೂಡ ಒಂದು 2-5% ಡಿಫರೆನ್ಸ್ ಇದೆ ಹೊರತು. ಅಂದ್ರೆ ಉದಾಹರಣೆಗೆ ಒಬ್ಬ ಜನರಲ್ ಮೆರಿಟ್ ಸ್ಟೂಡೆಂಟ್ 90% ತೆಗೆದ್ರೆ, ಒಬ್ಬ ಶೆಡ್ಯೂಲ್ ಕಾಸ್ಟ್ ಅಥವಾ ಶೆಡ್ಯೂಲ್ ಟ್ರೈಬ್ ಸ್ಟೂಡೆಂಟ್ 87-88% ಮಾರ್ಕ್ಸ್ ಅನ್ನು ತೆಗೆದುಕೊಂಡು ಇವತ್ತು ಅವ್ರಿಗೆ ಈಕ್ವಲ್ ಕಾಂಪಿಟೇಷನ್ ಕೊಡ್ತಾ ಇದ್ದಾರೆ. ಯಾಕೆ IAS UPSC ಎಕ್ಸಾಮ್ಸ್ ಅಲ್ಲಿ ಫಸ್ಟ್ ರ್ಯಾಂಕ್ ಬಂದಂತವ್ರು ಇಲ್ವಾ, ರ್ಯಾಂಕ್ಗಳು ತೆಗೆದವ್ರು ಇಲ್ವಾ, ನೀಟ್ ಅಲ್ಲಿ ಟಾಪರ್ಸ್ ಇಲ್ವಾ, CET ಅಲ್ಲಿ ಟಾಪರ್ಸ್ ಇಲ್ವಾ, ಅಥವಾ ಗ್ರಾಜ್ಯುಯೇಷನ್ PG ಪ್ರೊಫೆಷನಲ್ ಕೋರ್ಸ್ ಅಲ್ಲಿ ಟಾಪರ್ಸ್ ಇಲ್ವಾ? ನಿಮ್ಗೆ ಈ 35% ತೆಗೆದವ್ರಿಗೆ ಸೀಟ್ ಸಿಗುತ್ತೆ ಅನ್ನೋದಿದೆಯಲ್ಲ, ಇದು ಮುಟ್ಟಾಳತನದ ಅಥವಾ ಏನೋ ಅವಿವೇಕತನದ ಪರಮಾವಧಿ. ಯಾಕಂತ ಹೇಳಿದ್ರೆ ಒಂದು ನೆನಪಿಟ್ಕೊಳ್ಳಿ, ನಿಮ್ಗೆ ಗೊತ್ತಿಲ್ಲ ಪಾಪ ಅಥವಾ ಗೊತ್ತಿದ್ದು ನಾಟಕ ಆಡ್ತಾ ಇದ್ರ ಅನ್ಸುತ್ತೆ, ಗೊತ್ತಿಲ್ಲದವ್ರು ಹೇಳ್ತಾ ಇದ್ದೀನಿ ತಿಳ್ಕೊಳ್ಳಿ. ಮೀಸಲಾತಿಯಲ್ಲಿ ಹೇಗೆ ಸೀಟ್ ಕೊಡ್ತಾರೆ ಅಂದ್ರೆ, ಆ ಕಮ್ಯುನಿಟಿಯಲ್ಲಿ ಮಿನಿಮಮ್ ಮಾರ್ಕ್, ಉದಾಹರಣೆಗೆ ಒಬ್ಬ ಶೆಡ್ಯೂಲ್ ಕಾಸ್ಟ್ ಅಲ್ಲಿ ಮಿನಿಮಮ್ 35 ಮಾರ್ಕ್ಸ್ ತಗೊಂಡಂಗೆಲ್ಲ ಸೀಟ್ ಕೊಡೋದು, ಆ ಶೆಡ್ಯೂಲ್ ಕಾಸ್ಟ್ ಪೈಕಿ ಯಾವನ ಎಷ್ಟು ಮಾರ್ಕ್ಸ್ ತಗೊಂಡಿರ್ತಾರಲ್ಲ ಅವನಿಗೆ ಸೀಟ್ ಕೊಡೋದು, 35% ತಗೊಂಡವನಿಗೆ ಸೀಟ್ ಯಾರು ಕೊಡೋದಿಲ್ಲ. ಹಾಗೆ ಆಯಾ ಕಮ್ಯುನಿಟಿಯಲ್ಲಿ ST ಅಲ್ಲಿ ಯಾರಿಗೆ ಸೀಟ್ ಕೊಡ್ತಾರೆ ಅಂದ್ರೆ, ಆ ಕಮ್ಯುನಿಟಿ ಒಳಗೆ ಹೈಯೆಸ್ಟ್ ಮಾರ್ಕ್ಸ್ ಯಾರು ತೆಗೆದಿರ್ತಾರಲ್ಲ ಅವನಿಗೆ ಕೊಡೋದು. ಹಾಗೆ ಹಿಂದುಳಿದ ಜಾತಿಗಳಲ್ಲಿ ಒಕ್ಕಲಿಗರಿಗೆ ಮೀಸಲಾತಿ ಇದೆ, ಲಿಂಗಾಯತರಿಗೆ ಮೀಸಲಾತಿ ಇದೆ, ಕುರುಬರಿಗೆ ಮೀಸಲಾತಿ ಇದೆ, ಅವ್ರನ್ನ ತಗೋಬೇಕಾದ್ರೂ ಕೂಡ ಅಷ್ಟೇ, ಆ ಸಮುದಾಯದಲ್ಲಿ ಯಾರು ಹೈಯೆಸ್ಟ್ ಮಾರ್ಕ್ಸ್ ತಗೊಳ್ತಾನೆ ಅವನಿಗೆ ಸೀಟ್ ಕೊಡೋದು. ನೀವು ಹೇಳುವಾಗ ದಡ್ರ ತರ ಹೇಳುವಾಗ 35% ತೆಗೆದುಕೊಂಡು ಅವ್ರಿಗೆ ಅಲ್ಲ. ಹಾಗಾಗಿ ಮೀಸಲಾತಿ ಕೊಡ್ತಾ ಇರೋದು ಯಾಕಪ್ಪ ಅಂದ್ರೆ, ನಿಮ್ ಕೈಯಲ್ಲಿ ಆಗಲ್ಲ ಅಂತಲ್ಲ ಮೀಸಲಾತಿ ಕೊಡ್ತಾ ಇರೋದು. ಇವರನ್ನ ಜಾತಿಯ ಕಾರಣಕ್ಕೆ ವ್ಯವಸ್ಥೆಯಿಂದ ಹೊರಗಿಡಬಾರದು, ಕಂಪಲ್ಸರಿ ತಗೋಬೇಕು ಅಂತ ಕೊಡ್ತಾ ಇರೋದು ಮೀಸಲಾತಿ. ನೀವು 84% ಇರುವಂತ OBC ಮತ್ತು ಮೋಸ್ಟ್ ಬ್ಯಾಕ್ವರ್ಡ್ ಕಾಸ್ಟ್ ಅಲ್ಲಿ ಬಿಹಾರಲ್ಲಿ 65% ಮೀಸಲಾತಿ ಕೊಟ್ಟಾಗ ಅದು ಅನ್ಕಾನ್ಸ್ಟಿಟ್ಯೂಷನಲ್ ಅಂತ ಹೇಳ್ತೀರಿ. ಅದೇ EWS ಉದಾಹರಣೆಗೆ, ನಾನು ಕರ್ನಾಟಕದ ವಿಷಯಕ್ಕೆ ಬರ್ತೇನೆ. ನಾನು ಕರ್ನಾಟಕದಲ್ಲಿ EWS ಇಂಪ್ಲಿಮೆಂಟ್ ಆದ್ರೆ, EWS ಇಂದ ಕರ್ನಾಟಕದಲ್ಲಿ ಯಾರಿಗೆ ಲಾಭ ಆಗುತ್ತಂದ್ರೆ, ನಮ್ಮ ಕರ್ನಾಟಕ ಸರ್ಕಾರವೇ ಒಪ್ಕೊಂಡಿದೆ ಇದರಿಂದ ಲಾಭ ಆಗೋದು ಕರ್ನಾಟಕದಲ್ಲಿ ಕೇವಲ 5 ಜಾತಿಗಳಿಗೆ ಮಾತ್ರ. ಯಾವುದು? EWS ಕೋಟಾ, EWS ರಿಸರ್ವೇಷನ್ ಇಂದ, ಎಕನಾಮಿಕಲ್ ವೀಕರ್ ಸೆಕ್ಷನ್ಸ್ ರಿಸರ್ವೇಷನ್ ಇಂದ ಅನುಕೂಲ ಸಿಗೋದು ಕೇವಲ 5 ಕಮ್ಯುನಿಟಿಗಳಿಗೆ. ಯಾರಪ್ಪ ಅಂದ್ರೆ, ಒಂದು ಬ್ರಾಹ್ಮಣರು, ಎರಡನೇದು ಜೈನರು, ಮೂರನೇದು ಆರ್ಯವೈಶ್ಯರು, 3-4ನೇದು ನಗರ್ತರು,
ಮತ್ತು ಐದನೇದು ಮೊದಲಿಯಾರ್ಗಳು. ಈ ಐದೇ ಜನರಿಗೆ ಮೀಸಲಾತಿ ಇಡಬ್ಲ್ಯೂ ಎಸ್ ಕೋಟಲ್ಲಿ ಸಿಗೋದು. ಅಂದ್ರೆ ಈ ಐದು ಜನರಿಗೆ ಇಷ್ಟು ವರ್ಷ ಇರಲಿಲ್ಲ, ಈಗ ಅವ್ರು ಕೊಟ್ಟಿದ್ದಾರೆ. ಮತ್ತೆ ಈ ಐದು ಸಮುದಾಯಗಳ ಜನಸಂಖ್ಯೆ ಎಷ್ಟು ಕರ್ನಾಟಕದಲ್ಲಿ ಅಂದ್ರೆ ಕೇವಲ 4%. ಅಂದ್ರೆ ನೀವು 4% ಇರೋದು ಎಷ್ಟು ಕೊಡ್ಬೇಕು? ನೀವು ನ್ಯಾಯಯುತವಾಗಿ ಮಾತ್ರ 4 ಕೊಡಬೇಕು. ಆದ್ರೂ 10% ಕೊಟ್ಟಿದ್ದೀರಿ. 10% ಕರ್ನಾಟಕದಲ್ಲಿ ಎಸ್ ಸಿ ಎಸ್ ಟಿಗಳು ಎಷ್ಟಿದ್ದಾರೆ? 25% ಇದ್ದಾರೆ. 25 ಇಬ್ರು ಸೇರಿದ್ರೆ 30% ಬರ್ತಾರೆ. ಅದರಲ್ಲಿ ಮೀಸಲಾತಿ ಇರೋದೆಷ್ಟು? 18%. ಓಬಿಸಿಗಳು ಎಷ್ಟಿದ್ದಾರೆ? ಓಬಿಸಿಗಳಿರೋದು ಕರ್ನಾಟಕ ರಾಜ್ಯದಲ್ಲಿ 60% ಹತ್ರ 60+ ಇದ್ದಾರೆ. ಅದವ್ರು ಕೊಟ್ಟಿರೋದೆಷ್ಟು? 32%. ಅದು 4% ಇರೋದು 10%. ಇದು ನ್ಯಾಯ ಅಂತೆ. ಹೇಗಿದೆ ನೋಡಿ. ಈಗ ಬಿಹಾರಲ್ಲಿ ಕೊಟ್ಟಿರುವ ಮೀಸಲಾತಿ ಅನ್ಕಾನ್ಸ್ಟಿಟ್ಯೂಷನಲ್, ದ ವಯೋಲೇಷನ್ ಆಫ್ ಆರ್ಟಿಕಲ್ 14, 15, 16. ಅಂದ್ರೆ ಕರ್ನಾಟಕ ವಿಷಯಕ್ಕೆ ಬಂದಾಗ ಅಥವಾ ದೇಶದಲ್ಲಿ ಬೇರೆ ಬೇರೆ ರಾಜ್ಯಗಳ ವಿಷಯಕ್ಕೆ ತಗೊಂಡ ಕೂಡ ಇ ಡಬ್ಲ್ಯೂ ಎಸ್ ಆಲ್ಸೋ ಅನ್ಕಾನ್ಸ್ಟಿಟ್ಯೂಷನಲ್, ದ ವಯೋಲೇಷನ್ ಆಫ್ ಆರ್ಟಿಕಲ್ 14, 15, 16. ಆದರೆ ಇದು ವ್ಯಾಲಿಡ್ ಆಗುತ್ತೆ, ಅದು ವ್ಯಾಲಿಡ್ ಆಗಲ್ಲ. ಯಾಕೆ? ಇದಕ್ಕೆ ಕಾರಣ ಆ ಮೀಸಲಾತಿಯಿಂದ ಶೋಷಿತರಾಗಿರ್ತಕ್ಕಂಥ ಹಿಂದುಳಿದ ಜಾತಿಗಳು, ದಲಿತರು, ಇವರಿಗೆ ಅವಕಾಶಗಳು ಸಿಗ್ತದೆ. ಇ ಡಬ್ಲ್ಯೂ ಎಸ್ ಇಂದ ಬಲಿತರಿಗೆ, ಮೇಲ್ಜಾತಿಯವರಿಗೆ, ಅಂದ್ರೆ ಯಾರು ಇವತ್ತು ಅವ್ರ ಪರ ಮಾತಾಡ್ತಾ ಇದ್ರಲ್ಲ ಅಥವಾ ಇವತ್ತು ಯಾರು ಅವ್ರ ಪರವಾಗಿ ವಾದ ಮಾಡ್ತಾ ಇದ್ರಲ್ಲ, ಅವರ ಅಣ್ಣತಮ್ಮಂದರಿಗೆ, ಅವರ ಜಾತಿಯವ್ರಿಗೆ ಅನುಕೂಲ ಆಗುತ್ತೆ ಅಂತ ಹೇಳಿ ಅದನ್ನು ಪ್ರಶ್ನೆ ಮಾಡಲ್ವಾ? ಇದು ಸಮಾಜ ಸೀರಿಯಸ್ ಆಗಿ ತಗೋಬೇಕಾಗ್ತದೆ. ಇದನ್ನ ಎಲ್ಲ ರಾಜಕೀಯ ಪಕ್ಷಗಳು ಕೂಡ ಸೀರಿಯಸ್ ಆಗಿ ಯೋಚನೆ ಮಾಡಬೇಕಾಗ್ತದೆ. ಇ ಡಬ್ಲ್ಯೂ ಎಸ್ ಕಾನ್ಸ್ಟಿಟ್ಯೂಷನಲ್ ಆದರೆ ಅದು ಕೂಡ ಕಾನ್ಸ್ಟಿಟ್ಯೂಷನಲ್ ಆಗಬೇಕು. ಹಾಗಾಗಿ ಈ ವಿಷಯದಲ್ಲಿ ಕಾಂಗ್ರೆಸ್, ಬಿಜೆಪಿ ಅವ್ರು ಬಿಡ್ರಿ, ಅವರು ಸ್ಪಷ್ಟ ಇದ್ದಾರೆ. ಅವರು ಮೀಸಲಾತಿ ವಿರೋಧಿಗಳು. ನೀವು ಕಾಂಗ್ರೆಸ್ನವ್ರು ಯಾವಾಗಲೂ ನಾವು ಕಾನ್ಸ್ಟಿಟ್ಯೂಷನ್ ಮೀಸಲಾತಿ ಪರ ಅಂತಿರಲ್ಲ, ಈಗ ಮಾತಾಡಿದ್ರ ಬಗ್ಗೆ. ಮತ್ತೆ ಇನ್ನೊಂದು ಈ ಜೊತೆಗೆ ವಿಷಯದಲ್ಲೇ, ಮೊನ್ನೆ ಎಲೆಕ್ಷನ್ಸ್ ಮೊದಲು ಕಾಂಗ್ರೆಸ್ ಪಕ್ಷದವರು ಹೇಳ್ತಾ ಇದ್ರು, ನಾವು ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದ್ಬಿಟ್ರೆ ಈ ದೇಶದಲ್ಲಿರುವ ಆಸ್ತಿಯನ್ನು ಹಂಚ್ತೀವಿ ಅಂತೇಳಿ. ಗುಡ್, ನೀವು ಆದರೆ ಕೇಂದ್ರದಲ್ಲಿ ಬರಲಿಲ್ಲ, ಹಂಚಕ್ಕಾಗಿಲ್ಲ. ಆದರೆ ಈಗ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರನೇ ಇದೆ. ಅಟ್ಲೀಸ್ಟ್ ನಿಮಗೆ ನಿಜವಾಗಲೂ ಬದ್ಧತೆ ಇದೆ ಅನ್ನೋದಾದ್ರೆ ಕರ್ನಾಟಕ ರಾಜ್ಯದಲ್ಲಿ ಆದರೂ ಕೂಡ ಆಸ್ತಿಯನ್ನು, ಈ ದೇಶದ ಈ ರಾಜ್ಯದ ಸಂಪತ್ತನ್ನು ಸಮಾನವಾಗಿ ಹಂಚ್ರಿ ಎಲ್ಲರೂ. ಯಾಕಂದ್ರೆ ಇತ್ತೀಚೆಗೆ ಒಂದು ರಿಪೋರ್ಟ್ ಬಂದಿದೆ, ಅದು ಸ್ಪಷ್ಟವಾಗಿ ಹೇಳ್ತಾ ಇದೆ. ಭಾರತ ದೇಶದಲ್ಲಿರ್ತಕ್ಕಂಥ ಬಿಲಿಯನೇರ್ಸ್ ಅಂತ ಹೇಳ್ತೀವಲ್ಲ, ಅದರಲ್ಲಿ 88% ಮೇಲ್ ಜಾತಿಯವರು ಅಂತ ಹೇಳ್ತದೆ. ಇದರಿಂದ ನನಗೆ ಗೊತ್ತಾಗುತ್ತೆ ಈ ದೇಶದ ಅರ್ಥವ್ಯವಸ್ಥೆ ಹೇಗಿದೆ ಅಂತ. ಹಾಗಾಗಿ ಇವತ್ತು ನೀವು ಮೀಸಲಾತಿಯ ಮುಖಾಂತರ ಒಂದಿಷ್ಟು ಅವಕಾಶಗಳನ್ನು ಪಡ್ಕೊಂಡು ಉದ್ಯೋಗದ ಮುಖಾಂತರ ಬದುಕನ್ನು ಬದಲಾಯಿಸಿಕೊಳ್ಳುವ ಸಮುದಾಯಗಳಿಗೆ ಬದುಕಿಗೆ ಕೊಳ್ಳಿಯನ್ನು ಇಡುವಂತ ಕೆಲಸ ಮಾಡ್ತಾ ಇದ್ದೀರಿ. ಯಾಕಂದ್ರೆ ಇವತ್ತು ನಿಮಗೆ ಬೇರೆಯವರಿಗೆ ಬದುಕಲಿಕ್ಕೆ ಭೂಮಿ ಇದೆ, ನಿಮ್ಮ ಹತ್ರ ಬಂಡವಾಳ ಇದೆ. ಉದ್ಯೋಗ ಇಲ್ದಿದ್ರೂ ಈ ಭೂಮಿ ಮತ್ತು ಬಂಡವಾಳವನ್ನು ಬಳಸ್ಕೊಂಡು ನೀವು ಜೀವನವನ್ನು ರೂಪಿಸ್ಕೋಬಹುದು. ಆದ್ರೆ ಈ ಸಮುದಾಯಗಳ ಹತ್ರ ಭೂಮಿ ಇಲ್ಲ, ಬಂಡವಾಳ ಇಲ್ಲ, ಇವ್ರಿಗಿರುವಂತ ಒಂದೇ ಒಂದು ಅವಕಾಶ ಶಿಕ್ಷಣ ಮತ್ತು ಉದ್ಯೋಗ. ಇವತ್ತು ಮೀಸಲಾತಿ ಮುಖಾಂತರ ಶಿಕ್ಷಣ ಪಡ್ಕೊಂಡು ಅದರ ಮುಖಾಂತರ ಉದ್ಯೋಗವನ್ನು ಪಡ್ಕೊಳಕ್ ಹೋದಾಗ ಅದಕ್ಕೂ ಕೂಡ ನೀವು ಕಲ್ಲಾಕುವಂತ ಕೆಲಸವನ್ನ ಮಾಡ್ತಾ ಇದ್ದೀರಿ. ಅಂದ್ರೆ ಇವ್ರ ಅಭಿವೃದ್ಧಿ ಆಗೋದು ನಿಮ್ಗೆ ಇಷ್ಟ ಇಲ್ಲ, ಶಾಸನ ಸಭೆಗಳಿಗೂ ಇಷ್ಟ ಇಲ್ಲ, ಇಂಡೈರೆಕ್ಟ್ ಆಗಿ ಕೋರ್ಟ್ಗಳಲ್ಲೂ ಕೂಡ ಅಲ್ಲಿರುವಂತ ಆ ಮನಸ್ಥಿತಿ ಇರ್ತಕ್ಕಂಥವ್ರಿಗೂ ಇಷ್ಟ ಆಗ್ತಾ ಇಲ್ಲ ಅಂತ ಅನ್ಸುತ್ತೆ. ಹಾಗಾಗಿ ನನಗನ್ಸುತ್ತೆ ನಮ್ಮ ಜುಡಿಷಿಯರಿ ಕೂಡ ಇದನ್ನ ಪ್ರಿಜುಡಿಸ್ ಆಗಿ ತಗೊಳ್ಳದೇನೆ ಮೀಸಲಾತಿಯ ಹಿಂದಿರುವಂತ ಉದ್ದೇಶವನ್ನ ಗಮನದಲ್ಲಿ ಇಟ್ಕೋಬೇಕಾಗ್ತದೆ. ಮೀಸಲಾತಿಯಿಂದ ಏನಾಗಬೇಕಾಗಿದೆ ಅನ್ನೋದನ್ನ ಗಮನದಲ್ಲಿ ಇಟ್ಕೊಂಡು ಬಹುಶಃ ಮುಂದಿನ ದಿನಗಳಲ್ಲಿ ತೀರ್ಪು ಕೊಟ್ಟರೆ ಒಳ್ಳೇದನ್ಸುತ್ತೆ. ಹಾಗಾಗಿ ಬಟ್ ಸರ್ಕಾರ ಇದ್ರ ಬಗ್ಗೆ ಸೀರಿಯಸ್ ಆಗಿ ಯೋಚನೆ ಮಾಡಬೇಕು ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಹಾಗಾಗಿ ಈ ಮೀಸಲಾತಿ ಇಶ್ಯೂವನ್ನು ಸದಾ ಜೀವಂತವಾಗಿಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಒಂದು ರೀತಿ ಇವತ್ತು ಮೀಸಲಾತಿ ಅಪ್ರಸ್ತುತ ಆಗ್ಬಿಡುತ್ತೆ. ಯಾಕಂದ್ರೆ ಇವತ್ತು ಸರ್ಕಾರಿ ಕ್ಷೇತ್ರದಲ್ಲಿ ಇರೋದು ಮೀಸಲಾತಿ, ಮೀಸಲಾತಿ ಓನ್ಲಿ ಗೌರ್ಮೆಂಟ್ ಸೆಕ್ಟರ್ಗೆ ಮಾತ್ರ ಅಪ್ಲೈ ಆಗೋದು. ಇವತ್ತು ಸರ್ಕಾರಿ ಕ್ಷೇತ್ರದ ಉದ್ಯೋಗಗಳಿಲ್ಲ, ಖಾಸಗಿ ಕ್ಷೇತ್ರದಲ್ಲಿ ಉದ್ಯೋಗಗಳು ಜಾಸ್ತಿ ಆಗ್ತಾ ಇದ್ದಾವೆ, ಅದರಲ್ಲಿ ಇವರ ಪ್ರಾತಿನಿಧ್ಯ ಇಲ್ಲ. ಬಟ್ ಆದರೂ ಕೂಡ ಇರುವಂಥ ಅವಕಾಶಗಳನ್ನು ಕೂಡ ಕಸಿದುಕೊಳ್ಳುವಂಥ ತೀರ್ಮಾನ ಮಾಡ್ತಾ ಇದ್ದಾರೆ. ಹಾಗಾಗಿ ನೀವೇ ಹೇಳಿ, ನೀವೇ ಯೋಚನೆ ಮಾಡಿ. ಇ ಡಬ್ಲ್ಯೂ ಎಸ್ ಕೋಟಾ ವ್ಯಾಲಿಡ್, ಅದೇ ಬಿಹಾರದ ಹಿಂದುಳಿದ ಮತ್ತು ದಲಿತರ ರಿಸರ್ವೇಷನ್ ಕೋಟಾ ಇನ್ವ್ಯಾಲಿಡ್. ಇದರ ಹಿಂದೆ ಎಷ್ಟರ ಮಟ್ಟಿಗೆ ತರ್ಕ ಇದೆ, ಎಷ್ಟರ ಮಟ್ಟಿಗೆ ಕಾನೂನಿನ ಅರಿವಿದೆ ಅನ್ನೋದನ್ನು ನೀವೇ ತೀರ್ಮಾನ ಮಾಡಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.